नमस्ते भूतनाथं नमस्ते सिद्धार्थं विश्वनाथं महादेव महादेव ಮಹಾದೇವ ಮಹಾದೇವ ಓಂಕಾರನಾದ ಸ್ವರೂಪನು ನಿತ್ಯ ನಿರಂಜನ ಜಂಗಮನವಾದ ಪರಮೇಶ್ವರನ ದ್ರವ್ಯ ಪ್ರಕೃತಿಯಲ್ಲಿ ಜನ್ಮವೆತ್ತಿದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಿನಲ್ಲಿ ಮೆಚ್ಚಿಸಿ ಪಡೆದ ತನ್ನ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆ ಕಲ್ಯಾಣ ಮಂಟಪವು ಕೋಟಿ ಮಿಂಚುಗಳು ಏಕಕಾಲದಲ್ಲಿ ಮಿಂಚು ಬರುವ ಪ್ರಕಾಶದಂತೆ ಹೊಳೆಯುತ್ತಿರುವುದು. ಇರಲಿ, ನಾನೀಗಲೇ ವೈಕುಂಠಕ್ಕೆ ತೆರಳಿ ಈ ವಿಚಾರವನ್ನು ಶ್ರೀಮನ್ ಲಕ್ಷ್ಮೀನಾರಾಯಣನಿಗೆ ತಿಳಿಸಿ ಮುಂದಾಗುವ ಕಾರ್ಯದಲ್ಲಿ ವರ್ತಿಸುವನು. ಮಹಾದೇವ ಮಹಾದೇವ. ಶಂಕರ ಶಶಿಧರ ಗಜ ಚರ್ಮಾಂಬರ ಗಂಗಾಧರ ಹರದೇ ಸುಂದರ ಹೊರಾರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ.
ಬರೆಯುವ ದೇವ ತ್ರಿಭುವನ ಪಾಲಕನೇ ಬೇಡಿದ ವರಗಳ ಆಚರಣ ನೀಡು ಸಾಂಬ ಸದಾ ಶಿವನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಮಹಾದೇವ ಮಹಾದೇವ ಋಷಿಗಳ ಹೃದಯದಿ ಮನೆಯನ್ನು ಮಾಡಿ ತ್ರಿಭುವನ ಪಾಲಕನೇ ಲೋಕವ ರಕ್ಷಿಸ ವಿಷವನ್ನ ಕುಡಿದ ಕರುಣಾಸಾಗರನೇ ಕರುಣಾಸಾಗರನೇ ಶಂಕರ ಶಶಿಧರ ಗಜ ಚರ್ಮಾಂಬ ಗಂಗಾಧರ ಹರನೇ ಸುಂದರ ಸ್ವರಹರ ಗೌರಿ ಮನೋಹರ ಜಯ ಪರಮೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಜಯ ವಿಶ್ವೇಶ್ವರನೇ ಜಯ ಜಯ ಶಂಕರನೇ ಸ್ವಾಮಿ ಸ್ವಾಮಿ
ಒಲವಿಂದ ಮನವ ನಲಿಸಿದೆವೋ ರಮಣೆ ಚೆಲುವನ್ನೇ ಒಂದೇ ಹೃದಯದಿ ನೆಲೆಸಿದೆನೆ ಆ ಬಾಸಿರಿ ದೇವಿನಿ ಒಲವಿಂದ ಮನವ ನಲಿಸಿದೆವೋ ರಮಣೆ ಚೆಲುವನ್ನೇ ಒಂದೇ ಹೃದಯದಿ ನೆನೆಸಿದೆನೆ ಲಕ್ಷ್ಮಿ ಆ ಆ ಓಲಾಡಿ ನಲಿದಾಡಿ ಕಾಸುಗಿಸುವ ಈ ಬಾಳ ಪಗಡೆಯನ್ನು ನಾವಾಡುವ ಓಲಾಡಿ ನಲಿದಾಡಿ ಕಾಸುಗಿಸುವ ಆಸುದೆಯ ಸಾರವನ್ನ ಅಲೆ ಮಿಂಚಲಿ ಆಸುದೆಯ ಸಾಲವನ ಅಲಮಿಂಚಲಿ ಓ ಚಂಚಲ ಓ ಸಕಲ ಬಾವಿ ಮಲೆ ಕಲಿಯೋಣ ಬಾ ಓ ಪ್ರಿಯಗಾಮಿನಿ ಬಾಸಿರಿ ದೇವಿನಿ ಒಲವಿಂದ ಮನವ ನಲಿಸಿದವೋ ರಮಣೆ ಚೆಲುವನ್ನೇ ಒಂದು ಹೃದಯದಿ ನೆಲೆಸಿದೆನೆ ಸ್ವಾಮಿ ಲಕ್ಷ್ಮಿ ಏಕೋ ಎಂತೋ ಜುಮ್ಮೆಂದಿತು ಮನವು ಬೆಚ್ಚಿತೇತನು ಏಕೋ ಕಾಣಿದೆ ಎಂದು ಅರಿಯಿತು ಇಂಥ ಸರಿನೋವ ಸುಖವಾದ ಸುಖವ ಏಕೋ ಎಂತೋ
ಸಂತೋಷವೇ? ಏಕೆ ಹೀಗೆ ಇರುವುದು? ಹೀಗೆ ಇರಿ ಸ್ವಾಮಿ. ಲಕ್ಷ್ಮಿ, ಅಣ್ಣ ಇದು ಪ್ರೇಮ. ಸ್ವಾಮಿ ಸರಿಯಾಗಿ ನಿಂತುಕೊಳ್ಳಿ. ಏಕೆ ಹೀಗೆಲ್ಲ ಆಡುವಿರಿ? ಏಕೋ ಏನೋ ಜುಮ್ಮೆಂದಿತು ಮನವು ಬೆಚ್ಚಿದೀತನು. ಏಕೋ ಕಾಣಿತು ಹಸರಿಸುವ ಸಭವಾನಾಥ ಭಾವ. ಸ್ವಾಮಿಗೇನು ಮಾಡೋಣ? ಲಕ್ಷ್ಮಿ, ಆಹಾ, ಲಕ್ಷ್ಮಿ, ಸ್ವಲ್ಪ ಈ ದಿವಸ ನನ್ನ ಮನಸ್ಸಿಗೆ ಏನೋ ಬೇಸರವಾಗುತ್ತದೆ. ಆಹಾ, ಸ್ವಲ್ಪ ಕಾಲ ಪಗಡೆಯಾಡೋಣವೇ? ಹಾಗೆ ಆಗಲಿ, ನಡೆಯಿರಿ. ಸ್ವಾಮಿ ಕಾಯಿಗಳನ್ನು ನಡೆಸಿ. ಮೋಸವನ್ನಾಡಬಾರದು, ತಿಳಿಯಿತೆ? ಆಯ್ತು. ತಿಳಿಯಿತೆ? ತಿಳಿಯಿತು. ಸ್ವಾಮಿ ಹೀಗೆ ಎಸೆಯುವಿರಲ್ಲ ಏಕೆ? ಪ್ರಿಯೆ ಲಕ್ಷ್ಮಿ, ನೋಡಿದೀಯಾ, ನನ್ನ ಕಾಯಿಯೇ ಹಣ್ಣಾಯ್ತು, ನೀನೇ ನನಗೆ ಸೋತಿರುವೆ. ಹೌದು ಹೌದು, ಮೊದಲು ನೀವು ನನ್ನ ರೂಪಿಗೆ ಸೋತ ಮೇಲಲ್ಲವೇ ನಾವು ನಿಮಗೆ ಆಟದಲ್ಲಿ ಸೋತಿರುವುದು? ನಿಜ, ನಾನು ಮೊದಲು ನಿನ್ನ ಸೌಂದರ್ಯಕ್ಕೆ ಸೋತೆನು. ನೀನು ಮಾತ್ರ ಆಟದಲ್ಲಿ ನನ್ನನ್ನು ಜಯಿಸಿದರೆ ನಿನ್ನ ಚಾತುರ್ಯಕ್ಕೆ ಸೋತಂತಾಗುತ್ತಿತ್ತು. ಆಹಾ, ಈಗ ನಿನ್ನ ಸೌಂದರ್ಯಕ್ಕೆ ತಕ್ಕ ಕುಶಲತೆಯು ನಿನ್ನಲ್ಲಿಲ್ಲವೆಂದು ಸ್ಪಷ್ಟವಾಯಿತು. ದೇವಿ, ಈ ನಿನ್ನ ಸೇವಾಭಾವದಿಂದ ನಾನು ಸಂತುಷ್ಟನಾಗಿರುವೆನು. ಏನಾದರೂ ನಿನ್ನ ಬಯಕೆಗಳಿದ್ದರೆ ಕೇಳಿಕೊಳ್ಳಬಹುದಲ್ಲ? ಸ್ವಾಮಿ ಸದಾ ಕಾಲದಲ್ಲಿಯೂ ತಮ್ಮ ಸೇವಾ ಭಾಗ್ಯವನ್ನು ದೊರೆತರೆ ನನಗಷ್ಟೇ ಸಾಕು. ತಥಾಸ್ತು. ಸ್ವಾಮಿ ಎಲ್ಲಿ ಹೋಗುತ್ತಿರುವಿರಿ? ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಹಾಡುವ ನಂದದಲ್ಲಿ, ನೀ ಪ್ರೇಮ ರಾಗದಲ್ಲಿ, ನೀ ಪ್ರೇಮ ರಾಗದಲ್ಲಿ, ಬಾಬಾರೆ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಹಾಡುವ ನಂದದಲ್ಲಿ, ನೀ ಪ್ರೇಮ ರಾಗದಲ್ಲಿ, ನೀ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಂಡ ದಿನವೇ ನಾ ಸೋತು ಹೋದೆನ, ಪಾಲ್ಗಡಲ ಚೆಲ್ಲುವೆ ನಿನ್ನ ಮನಸಾರ ವರಿಸಿದೆನ. ನಿನ್ನನ್ನು ಕಂಡ ದಿನವೇ ನಾ ಸೋತು ಪಾಲ್ಗಡಲ ಚೆಲ್ಲುವೆ ನಿನ್ನ ಮನಸಾರ ವರಿಸಿದೆನ. ಬಾ ಪ್ರೇಮ ಬಾ ಮೇಲೆ ಶ್ರೀಹರಿಯ ಶ್ರೀಲತೆಯೇ, ಬಾ ಪ್ರೇಮ ಬಾ ಮೇಲೆ ಶ್ರೀಹರಿಯ ಶ್ರೀಲತೆಯೇ, ಆನಂದವಾ ನೀಡುವ ಬಾಬಾರ ಪ್ರೇಮವಲ್ಲಿ, ಬಾ ಪ್ರೇಮ ಗಂಧ ಚೆಲ್ಲಿ, ಆಡುವ ನಂದದಲ್ಲಿ, ನೀ ಪ್ರೇಮ ರಾಗದಲ್ಲಿ, ನೀ ಪ್ರೇಮ ರಾಗದಲ್ಲಿ. ನಿನ್ನನ್ನು ಕಂಡ ದಿನವೇ
ನಿನ್ನಾಚೆಯಂತೆಯೇ ಇಡುವೆಯ ನಿನ್ನಲವ ನಿನ್ನಾಚೆಯಂತೆಯೇ ನೀಡುವೆನು ನಾವರವ ನನ್ನಾಚೆಯಂತೆಯೇ ನೀಡುವೆಯ ನಿನ್ನಲವ ಬಾ ಪ್ರೇಮ ಬಾಮೆಯೇ ಶ್ರೀಹರಿಯ ಶ್ರೀಲತೆಯೇ ಬಾ ಪ್ರೇಮ ಬಾಮೆಯೇ ಶ್ರೀಹರಿಯ ಶ್ರೀಲತೆಯೇ ಆನಂದವ ನೀಡುವ ಲಕ್ಷ್ಮಿ ಸ್ವಾಮಿ ಬಾಬಾರೆ ಪ್ರೇಮವಲ್ಲಿ ಬಾ ಪ್ರೇಮ ಗಂಧ ಚೆಲ್ಲಿ ಹಾಡುವ ನಂದದಲ್ಲಿ ನೀ ಪ್ರೇಮ ರಾಗದಲ್ಲಿ ನೀ ಪ್ರೇಮ ರಾಗದಲ್ಲಿ ಲಕ್ಷ್ಮಿ ಸ್ವಾಮಿ ದೇವಿ ಸ್ವಾಮಿ ಅದೇನು ನಾದವಾದಂತಿದೆಯಲ್ಲ ಎಲ್ಲಿ ಸ್ವಾಮಿ ನಾದವು ಕೇಳಲೇ ಇಲ್ಲ ಸ್ವಾಮಿ ನಾರದರು ಬರುವಂತೆ ಬಹಳ ಭಾಷವಾಗುತ್ತೆ ಸಂತೋಷ ಕುಳಿತುಕೊಳ್ಳಿ ಕಮಲ ನಯನ ಕಮಲ ವದನ ಕಮಲ ನಯನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ ಕಮಲ ಕಮಲ ನಯನ ಕಮಲ ವದನ ಲೋಕದ ನಾಟಕಕ್ಕೆ ನೀ ಸೂತ್ರಧಾರಿ ನಿನ್ನ ಗುಣಗಾನ ಮಾಡುವ ನಾ ಪಾತ್ರಧಾರಿ ನಾ ಬರೆಯುವುದೇನೆಯನ್ನು ವೈದಿಕರು ನೀನೆ ನೀ ಆಡಿದಂತೆ ಆಡುವೆನು ನಾನು. ನಾರಾಯಣ ನಾರಾಯಣ ಮುನಿಗಳ ಮನದಲ್ಲಿ ಮನೆ ಮಾಡಿ ಬಹುತರ ಹೃದಯದಲ್ಲಿ ನಲಿದಾಡಿ ನಾರಾಯಣ ನಾರಾಯಣ ಮುನಿಗಳ ಮನದಲ್ಲಿ ಮನೆ ಮಾಡಿ ಬಹುತರ ಹೃದಯದಿ ನಲಿದಾಡಿ ಕರೆದರೆ ಬರುವ ಅಭಯವ ಕೊಡುವ ನಾರಾಯಣ ಕರೆದರೆ ಬರುವ ಅಭಯವ ಕೊಡುವ ಶ್ರೀವತ್ಸನೆ ಕರುಣಾಳು ಶ್ರೀವತ್ಸನೆ ಕರುಣಾಳು ಕಮಲ ನಯನ ಕಮಲ ವದನ ಕಮಲ ರಮಣ ನಾರಾಯಣ ಕಮಲ ರಮಣ ನಾರಾಯಣ ಕಮಲ ನಯನ ಕಮಲ ವದನ ದುಷ್ಟರನು ಶಿಷ್ಟರನು ಕಂದವನು ನೀನೇ ಅಳಿಸುವುದು ನಗಿಸುವುದು ಎಲ್ಲವೂ ನೀನೇ ನಿನ್ನಯ ಶಕ್ತಿ ಬಲ್ಲವನು ನೀನೇ. ನಾರಾಯಣ ನಾರಾಯಣ ಗರ್ವದಿ ಮದಿಸಿದ ದಾನವರು ಮದ ಸೇರುತ್ತ ಮೆರೆಯುತ್ತ ಧರಿಸಿದರು
ಲಕ್ಷ್ಮೀನಾರಾಯಣನಿಗೆ ನಮಸ್ಕರಿಸಿ. ನಾರದ ನಿನಗೆ ಮಂಗಳವಾಗಲಿ. ಈ ಪೀಠದಲ್ಲಿ ಕುಳಿತಿಕೋ. ಆಗಬಹುದು. ನಾರದ, ಎಲ್ಲಿಂದ ನಿನ್ನ ಆಗಮನ? ಪರಮಾತ್ಮ, ಈ ಎಲ್ಲ ಲೋಕಗಳನ್ನು ಸಂಚರಿಸಿಕೊಂಡು ತಮ್ಮ ದರ್ಶನಕ್ಕಾಗಿ ಬಂದಿರುವೆನು. ನಾರದರೆ, ನೀವು ಸಂಚರಿಸಿಕೊಂಡು ಬಂದ ಲೋಕಗಳಲ್ಲಿ ವಿಶೇಷವೇನಾದರೂ ಉಂಟೆ? ವಿಶೇಷವೇನು ಮಾತೆ? ವೇದಪತಿ ಅರಸನಾದ ದಕ್ಷ ಬ್ರಹ್ಮನು ನವಬ್ರಹ್ಮರುಗಳಿಗೆ ಅಧಿಪತಿಯಾಗಿ ಮೆರೆಯುತ್ತಿರುವನು. ಆ ದಕ್ಷ ಬ್ರಹ್ಮನು ಪರಮೇಶ್ವರನನ್ನು ತಪಸ್ಸಲ್ಲಿ ಮೆಚ್ಚಿಸಿ ಪಡೆದ ಅನೇಕ ಪುತ್ರಿಯರಿಗೆ ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಅಲ್ಲಿಗೆ ತಮ್ಮ ಆಗಮನವೂ ಇರಬಹುದಲ್ಲ? ನಿಜ ನಾರದ, ದಕ್ಷ ಬ್ರಹ್ಮನಿಂದ ನನಗೂ ಕರೆ ಬಂದಿದೆ. ಕೈಲಾಸಪತಿಯಾದ ಪರಶಿವನು ಕೂಡ ದಯಮಾಡಿಸುವನು. ನಾರದರೆ, ದಕ್ಷ ಬ್ರಹ್ಮನು ಅಷ್ಟೊಂದು ವೈಭವದಿಂದ ತನ್ನ ಸತಿಯರ ಕಲ್ಯಾಣವನ್ನು ಮಾಡುತ್ತಿರುವಾಗ ಜಗನ್ನಾಟಕ ಸೂತ್ರಧಾರಿಯಾದ ಈ ನಮ್ಮ ದಾಮೋದರನ್ನು ಹೋಗದಿರುವರೇನು ಅಲ್ಲವೇ ಸ್ವಾಮಿ? ನಿಜ ಜಗನ್ಮಾತೆ, ನಿಜ ನಿಜ. ಕೈಲಾಸಪತಿಯಾದ ಪರಮೇಶ್ವರನು ಆಗಿಸುವಾಗ ಈ ನಮ್ಮ ಜನಾರ್ದನನೂ ಬಾರದಿರುವನೆ. ನಾರದ, ದಕ್ಷ ಬ್ರಹ್ಮನು ತನ್ನ ಕಿರಿಯ ಮಗಳಾದ ಸತಿಯನ್ನು ಪರಮೇಶ್ವರನಿಗೆ ಕೊಡಲು ನಿಶ್ಚಯಿಸಿದನು. ಆದ್ದರಿಂದ ಆ ಕಲ್ಯಾಣದ ವೈಭವವನ್ನು ನಾನು ನೋಡಬಾರದೆ ನಾರದ? ಪರಮಾತ್ಮ, ಆ ಕಲ್ಯಾಣ ಮಂಟಪದ ಸೊಬಗನ್ನು ನೋಡಲು ನನಗೂ ಸಹ ಕುತೂಹಲವಾಗುತ್ತಿರುವುದು. ಆದ್ದರಿಂದ ನಾನಿನ್ನು ಹೊರಡಲು ಅನುಮತಿಯನ್ನು ಕೊಡು ಪರಮಾತ್ಮ. ಹೋಗಿ ಬಾ ನಾರದ, ನಿನಗೆ ಶುಭವಾಗಲಿ. ಆಗಬಹುದು. ನಾರಾಯಣ ಲಕ್ಷ್ಮೀ ನಾರಾಯಣ, ನಾರಾಯಣ ನಾರಾಯಣ ಮಣಿಗಳ ಪೂಜಿತ ಪರಮ ಕೃಪಾಕರ, ಮಣಿಗಳ ಪೂಜಿತ ಪರಮ ಕೃಪಾಕರ, ಮುನಿಜನ ವಂದಿತ ಶ್ರೀಕರ ಕೃಪಕರ, ಮುನಿಜನ ವಂದಿತ ಶ್ರೀಕರ ಕೃಪಕರ, ಕರುಣಾಕರ ಅಮಯಂಕರ ದೇವಕರ ಶುಭಗಳಿಗೆಯಲ್ಲಿ ಸಿದ್ಧಗೊಳಿಸಿ ಹೊರಡಬೇಕಾಗಿದೆ. ಹಾಗೆ ಆಗಲಿ ಸ್ವಾಮಿ.
ಲಕ್ಷ್ಮಿ ಸ್ವಾಮಿ ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡಿದೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡಿದೆ. ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬಿದೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡಿದೆ. ಕಣ್ಣೆರಡು ಕಮಲಗಳ ಅಂಗುರುಳು ಗೊಂಬೆಗಳಂತೆ. ಕಣ್ಣೆರಡು ಕಮಲಗಳಂತೆ ಅಂಗುರುಳು ಗೊಂಬೆಗಳಂತೆ. ನಾಸಿಕವೋ ಸಂಪಿಗೆಯಂತೆ ನೇನಗಲು ಹೋದರಿದಂತೆ. ನಾಸಿಕವೋ ಸಂಪಿಗೆಯಂತೆ ನೇನಗಲು ಹೋದರಿದಂತೆ. ನಡೆಯುತ್ತಿರೆ ನಾಟ್ಯದಂತೆ. ನಡೆಯುತ್ತಿರೆ ನಾಟ್ಯದಂತೆ ರತಿಯೇ ಕರೆಗಿಳಿದಂತೆ. ನಡೆಯುತ್ತಿರೆ ನಾಟ್ಯದಂತೆ ರತಿಯೇ ಗರಗಿಳಿದಂತೆ. ಈ ಅಂದಕ್ಕೆ ಸೋತೆ ನಾನು. ಲಕ್ಷ್ಮಿ ಈ ಅಂದಕ್ಕೆ ಸೋತೆ ನಾನು. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡಿದೆ. ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಗುಡುಗುಗಳು ತಾಳದಂತೆ ಮಿಂಚುಗಳು ಮೇಳದಂತೆ. ಗುಡುಗುಗಳು ತಾಳದಂತೆ ಮಿಂಚುಗಳು ಸುರಿವ ಮಳೆ ನೀರೆಲ್ಲ ಪನ್ನೀರ ಹನಿಯಂತೆ. ಸುರಿವ ಮಳೆ ನೀರೆಲ್ಲ ಪನ್ನೀರ ಹನಿಯಂತೆ. ಜೊತೆಯಾಗಿ ನೀನಿರೆ ಸಾಕು. ಜೊತೆಯಾಗಿ ನೀನಿರೆ ಸಾಕು. ಭೂಲೋಕ ಸ್ವರ್ಗದಂತೆ. ಈ ಅಂದಕ್ಕೆ ಸೋತೆ ನಾನು. ಈ ಅಂದಕ್ಕೆ ಸೋತೆ ನಾನು. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡಿದೆ. ಸದಾ ನನ್ನಲ್ಲಿ ಒಲವಿನ ಬಯಕೆ ತುಂಬುವೆ. ಸದಾ ಕಣ್ಣಲ್ಲಿ ಪ್ರಣಯದ ಕವಿತೆ ಹಾಡುವೆ. ಸ್ವಾಮಿ ಲಕ್ಷ್ಮಿ ವಾರ ಪ್ರಿಯತಮ. ಸ್ವಾಮಿ ಲಕ್ಷ್ಮಿ ವಾರ ಪ್ರಿಯತಮ. ಬಲಿ ವಾರ ಪ್ರಿಯತಮ. ಕಣ್ಣಾರ ಕಣ್ಣಿ ವಾರ ನಿನ್ನಂತರಂಗ ತಾರ.
ತುಂಬಿ ಹಾಡುವ ವಿನೋದವೇಕೆ ವಿಷಾದ ಸಾಕೆ ವಿನೋದ ಸಾಕೆ ವಿಷಾದವೇಕೆ ಈ ಮೋದ ವಿನೋದ ಮನ ಕಾಮೋದ ಬಾರ ಪ್ರಿಯತಮ ಬಳ್ಳಿ ಪಾರ ಪ್ರಿಯತಮ ಸ್ವಾಮಿ ಲಕ್ಷ್ಮಿ ಸಂತೋಷವಾಯಿತೆ ಸಂತೋಷ ಬಹಳ ಬಹಳ ಬಹಳವಾಗಿ ಬಹಳವಾಗಿ ಈಗೇನು ಮಾಡೋಣ ಹೋಗೋಣ. ಹೋಗೋಣವೇ ಸಾಕಾಯಿತೆ ನಡೆಯಿರಿ ಮಾನವ ನೋಡು ನೀ ಸ್ಥಾನವಿಂದಿ ಜಗವೆಲ್ಲ ಆ ಮಾನವ ಮಾನವ ನೋಡು ನೀ ಸ್ಥಾನವಿಂದಿ ಜಗವೆಲ್ಲ ಆ ಮಾನವ ನೀನು ನಿನ್ನ ಮನವನ್ನು ತೆರೆದು ನೀನು ನಿನ್ನ ಮನವನ್ನು ತೆರೆದು ಧ್ಯಾನದಿಂದ ಕಾಣೋ ಜೀವನ ನೀನು ನಿನ್ನ ಮನವನ್ನು ತೆರೆದು ಜ್ಞಾನದಿಂದ ಕಾಣೋ ಜೀವನ ಜ್ಞಾನದಿಂದ ಜ್ಞಾನ ಜ್ಯೋತಿಯೋ ಜ್ಞಾನದಿಂದ ಜ್ಞಾನ ಜ್ಯೋತಿಯು ತಾನಾಗಿ ಕಾಂಬುದು ನೀ ತಿಳಿ ಮನುಜ ಆ ಮಾನವ ನೋಡು ನೀ ಸ್ಥಾನವಿಂದಿ ಜಗವೆಲ್ಲ ಆ ಮಾನವ ದಕ್ಷ ಲೋಕದ ವೈಭವವನ್ನು ಏನೆಂದು ಹೇಳಲಿ ಎಷ್ಟಾದರೂ ಅವನು ನವಬ್ರಹ್ಮರುಗಳ ಅಧಿನಾಯಕ ಅಲ್ಲದೆ ರೋಹಿಣಿ ಸತಿಯರೇ ಮೊದಲಾದ ಅನೇಕ ಹೆಣ್ಣು ಮಕ್ಕಳನ್ನು ಪ್ರತಿಯೊಬ್ಬ ದೇವತೆಗೂ ಕೊಟ್ಟು ವಿವಾಹ ಮಾಡಬೇಕೆಂದು ಕಲ್ಯಾಣ ಮಂಟಪವನ್ನು ನಿರ್ಮಿಸುತ್ತಿರುವನು. ಆದ್ದರಿಂದ ನಾನು ಆ ಕಲ್ಯಾಣ ಮಂಟಪಕ್ಕೆ ಹೋಗಿ ಸಹಾಯಕನಾಗುವೆನು. ಅದು ದಕ್ಷಬ್ರಹ್ಮನ ಸಾಮಿತ್ರನಾದ ಜಾಲಬ್ರಹ್ಮನು ಇತ್ತಲೇ ಬರುತ್ತಿರುವನು. ದಕ್ಷ ಲೋಕ ಭರಣ ದಟ್ಟರಾದ ಸುಗುಣ ದಕ್ಷ ಲೋಕ ಭರಣ ದಟ್ಟರಾದ ಸುಗುಣ ದಕ್ಷ ಧೀರನ ಯಕ್ಷ ಬಾಂಧವ್ಯ ದಕ್ಷ ಧೀರನ ಯಕ್ಷ ಬಾಂಧವ್ಯ ದಕ್ಷ ಲೋಕ ಭರಣ ದೇವಕೂಟದಿಂದ ತಕ್ಷಲೋಕ ಒಂದೇ ದೇವಕೂಟದಿಂದ ತಕ್ಷಲೋಕ ಒಂದೇ ದಕ್ಷತಿ ಸರ್ವಸಾಕ್ಷಿಯಾದ ಚಲುವಾದ ವಿವಾಹ ಸರ್ವಸಾಕ್ಷಿಯಾದ ಚಲುವಾದ ವಿವಾಹ ದಕ್ಷ ಲೋಕ ಭರಣೆ ಹೋದರಿಗೆ ನಮಸ್ಕರಿಸುವೆನು. ಶಿವೋ ನಿನಗೆ ಶುಭವಾಗಲಿ ಜಾಲಬ್ರಹ್ಮ. ದೇವ ಎಲ್ಲಿಂದ ಎಲ್ಲಿಗೆ ದಯ ಮಾಡಿಸುತ್ತಿರುವಿರಿ? ಸುರಗಂಧರ್ವರ ಆದಿದೈವನು ರಾಜರಾಜೇಶ್ವರನು ವಿಭೂತಿ ಪಂಜರನು ಆದ ಆ ಪರಮೇಶ್ವರನು ಸಾಮಾನ್ಯ ವೇಷಧಾರಿಯಾಗಿ ದಕ್ಷ ಸುತೆಯರ ಕಲ್ಯಾಣ ಮಂಟಪದಲ್ಲಿ ಅಲಂಕರಿಸಿರುವನು. ಆದ್ದರಿಂದ ನಾನು ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಹೋಗುತ್ತಿರುವನು. ಬಹಳ ಸಂತೋಷ.
ದೇವತೆಗಳು ದಕ್ಷ ಸುತೆಯರ ವಿವಾಹಕ್ಕೆ ತಾವಾಗೆ ಸೇರುತ್ತಿರುವರು. ಹ! ಇದೊಂದು ದಕ್ಷ ಲೋಕದ ಸೌಭಾಗ್ಯ. ಜಾಲಬ್ರಹ್ಮ, ನೀನು ದಕ್ಷ ಬ್ರಹ್ಮನ ಸೇನಾನಿ. ಕೇಳು, ಆ ದೇವತೆಗಳು ಆ ದಕ್ಷ ಬ್ರಹ್ಮನ ಪರಾಕ್ರಮಕ್ಕೆ ಎದುರಿ ತಾವಾಗೇ ಬರುತ್ತಿಲ್ಲ. ಅದೊಂದು ಆ ಪರಮೇಶ್ವರನ ದಿವ್ಯ ದರ್ಶನಕ್ಕಾಗಿ ಬರುತ್ತಿರುವರು. ಹಾಗಾದರೆ ದಕ್ಷ ಜಾತಿಯರ ಕಲ್ಯಾಣಕ್ಕೆ ಬರುವುದಿಲ್ಲವೇ? ಕಲ್ಯಾಣವೇನು ಬಂತು? ಆ ಪರಮೇಶ್ವರನ ದಿವ್ಯ ದರ್ಶನವಾದ ಮೇಲೆ ಅನೇಕ ಸುಖ ಸಂಪತ್ತುಗಳು ಪ್ರವಾಹದ ಹೊಳೆಯಂತೆ ತಾವಾಗಿಯೇ ಹರಿದು ಮುಂಗಾಣುವುದು. ಏನು? ದಕ್ಷ ಲೋಕದಲ್ಲಿ ದಕ್ಷನಿಗಿಂತ ಪೂಜ್ಯರಾರು? ಹಾಗೆನ್ನಬಾರದು ಜಲಬ್ರಹ್ಮ. ಒಂದು ಕಡೆ ಶಿವ ಧ್ಯಾನ, ಮತ್ತೊಂದು ಕಡೆ ಮತ್ತೊಂದು ಧ್ಯಾನವನ್ನು ಮಾಡಬಾರದು. ಇದೆಲ್ಲ ರಾಜಸದಿಂದ ಕೂಡಿದ ಅಹಂಕಾರವಾಗಿದೆ. ಅಹಂಕಾರ? ಹ! ಅಹಂಕಾರವು ಪೌರುಷ ಅಲ್ಲವೇ? ಆ ಪೌರುಷವು ವಿಧಿಗೆ ಅಧೀನವಾಗಿರುವುದು ಜಾಲಬ್ರಹ್ಮ. ಆ ವಿಧಿಯನ್ನು ಈ ಜಾಲ ಬ್ರಹ್ಮನ ಪೌರುಷದಿಂದ ಗೆಲ್ಲಬಹುದು. ಅದೊಂದು ಸಾಧ್ಯವಿಲ್ಲದ ಮಾತು ಜಲಬ್ರಹ್ಮ. ಕಾಲಾತೀತವಾಯಿತು. ಬಾ, ನಾವಿನ್ನು ಕಲ್ಯಾಣ ಮಂಟಪಕ್ಕೆ ಹೋಗೋಣ. ಮುಂದೆ ಅದು ನಿನಗೆ ಗೊತ್ತಾಗುವುದು. ಜಯಿಸಿ ಮೆರವೆ ಜಗತಿ, ದಗದಗಿಸಿ ಮೆರವೆ ಜಗತಿ. ಜಯಿಸಿ ಮೆರವೆ ಜಗತಿ, ದಗದಗಿಸಿ ಮೆರವೆ ಜಗತಿ. ದಕ್ಷ ಲೋಕದ ವೈಭವ ನೋಡಿ, ದಕ್ಷ ಲೋಕದ ವೈಭವ ನೋಡಿ ಪರಿವರಿಯಿಂದಲೇ ಮೆರೆಯುತ್ತಿರುವೆ, ಪರಿವರಿಯಿಂದಲೇ ಮೆರೆಯುತ್ತಿರುವೆ. ಸುರರ ಎಡೆಗೆ ಸಾಟಿಯೇ, ಸುರರ ಎಡೆಗೆ ಸಾಟಿಯೇ. ಜಯಿಸಿ ಮೆರವೆ ಜಗತಿ, ದಗದಗಿಸಿ ಮೆರವೆ ಜಗತಿ. ಜಯಿಸಿ ಮೆರವೆ ಜಗತಿ, ದಗದಗಿಸಿ ಮೆರವೆ ಜಗತಿ. ದಗದಗಿಸಿ ಮೆರವೆ ಜಗತಿ. ಪರಮೇಶ್ವರ ಮಹಾದೇವ, ಮಾಂಸ ಬುದ್ಧಿಗಳಿಂದ ಈ ಮಾನವನನ್ನೇಕೆ ಸೃಷ್ಟಿ ಮಾಡಿದೆ? ದೇವ ಪರಮೇಶ್ವರ ಗೌರೀಶ, ಗೌರೀಶ ಪಾಲಾಕ್ಷ ಒರೆಯೋ ಪಾಪ ವಿನಾಶ ಜಗದೀಶ. ಜಯ ಜಯ ಜಗದೀಶ, ಜಯ ಪರಮೇಶ. ಜಯ ಜಯ ಜಗದೀಶ, ಜಯ ಪರಮೇಶ. ಜಗಿಸಲು ನಿನ್ನ ನಾಮ ಪರಮಾನಂದ, ಜಗಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ, ಜಯ ಪರಮೇಶ. ಕೈಲಾಸವಾಸ ಹರ ಮಹಾದೇವ, ನಂದೀಶ, ಶಿವ ಮಹಾದೇವ, ಗೌರೀಶ, ಪರಮೇಶ. ತಂದೆಯು ತಾಯಿಯು ನಿನ್ನನ್ನು ನೆನೆದ ಭಕ್ತನು ನಾನು. ತಂದೆಯು ನೀನೇ, ತಾಯಿಯು ನಿನ್ನನ್ನು ನಂಬಿದ ಭಕ್ತನು ನಾನು. ಸುಂದರ ನಯನ ಚಂದಿರ ವದನ, ಸುಂದರ ನಯನ ಚಂದಿರ ವದನ. ಸಲವೋ ಪಾರ್ವತಿ ರಮಣ, ತೋರೋ ಇನ್ನಿ ಚರಣ ಸ್ವಾಮಿ. ಜಯ ಜಯ ಜಗದೀಶ, ಜಯ ಪರಮೇಶ. ಜಗಿಸಲು ನಿನ್ನ ನಾಮ ಪರಮಾನಂದ. ಜಯ ಜಯ ಜಗದೀಶ, ಜಯ ಪರಮೇಶ. ತನ ಮೇಲೆ ಏಕೀ
ಭಕ್ತನ ಮೇಲೆ ಏಕಿ ಕೋಪ ಕರಗದ ಎನ್ನ ಮಾಡಿದ ಪಾಪ ನಿನ್ನನ್ನು ಪೂಜಿಸದ ಕರಗಳಿಗೇಕೋ ನಿನ್ನನ್ನು ನೋಡಿದ ಕಣ್ಣುಗಳೇಕೋ ವ್ಯರ್ಥದ ಜನ್ಮವಿದೇಕೋ ಸ್ವಾಮಿ ಜಯ ಜಯ ಜಗದೀಶ ಜಯ ಪರಮೇಶ ಜಪಿಸಲು ನಿನ್ನ ನಾಮ ಪರಮ ಕೈಲಾಸವಾಸ ಹರ ಮಹಾದೇವ